ಕುರಿ ಪ್ರತಾಪರ ನಮಸ್ತೆ ಪ್ರದೀಪ್ ಅಂತ ಕೊಲ್ಲರಿಂದ ನಿಮ್ಮ ಕಾಮಿಡಿ ಅಂತೂ ತುಂಬಾ ಇಷ್ಟಪಡ್ತೀವಿ ನಾವು ನಿಮ್ಮನ್ನ ನೋಡ್ಬೇಕಂತಾನೆ ನಾವು ಈ ಮಜಾ ಟ್ಯಾಕಿಸ್ ಇದಾವ ಗಿಚ್ಚಿ ಗಿಲಿಗಿಲಿ ಇನ್ನೊಂದು ಅದಲ್ಲ ಇದ್ಯಾವ್ದು ರಾಜರ್ ತರ ಕುತ್ಕೊಂಡು ನಗೀತಿರಲ್ಲ ಕಾಮಿಡಿ ಗ್ಯಾಂಗ್ ಕಾಮಿಡಿ ಗ್ಯಾಂಗ್ ತುಂಬಾ ಇಷ್ಟ ಆಗುತ್ತೆ ನಿಮ್ ಕಾಮಿಡಿ ಅದೇ ರೀತಿ ನಿಮ್ಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ ಕರ್ನಾಟಕದಲ್ಲಿ ಸರ್ ಹಿಂಗಿರೋವಾಗ ನಿಮ್ಮ ನಡೆ ಹೇಗಿರ್ಬೇಕಂದ್ರೆ ಜನಗಳಿಗೆ ಒಂದೊಳ್ಳೆ ಸಂದೇಶ ಅನ್ನೋದಿರ್ಬೇಕಲ್ವ ಸರ್ ಇತ್ತೀಚೆಗೆ ನೋಡ್ತಾ ಇದ್ದೀರಿ ಫೇಸ್ಬುಕ್ ಅಲ್ಲಿ ಯಾವ್ದೋ ಜಂಗ್ಲಿ ರಮ್ಯ ಅಂತೆ ಇಲ್ಲ ಸರ್ ಅದು ನನ್ಗೆ ಈಗಾಗಲೇ ಮೂರನೇ ಫೋನ್ ಬರ್ತಾ ಇರೋದು ನನಗೆ ಏನಾಗಿದೆ ಅದು ಇದು ನಿಜವಾಗ್ಲೂ ನನಗೆ ಅದು ಏನಾದ್ರು ನಾನು ಅವ್ರು ಅವ್ರಿಗೂ ಹೇಳಿದೀನಿ ಪಾಪ ಅದು ನನಗೂ ನಿಜವಾಗ್ಲೂ ಅದು ಅದು ಜೂಜು ಕೆಟ್ಟದು ಅಂತ ಗೊತ್ತಿಲ್ಲದೆ ಒಂದ್ ನಾಲ್ಕು ಜನ ಕೇಳದೆ ಮಾಡ್ಬೋದು ಅಂದ್ರು ಮಾಡಿದೆ ಬಟ್ ಅದು ತಪ್ಪು ಅಂತ ಯಾಕಂದ್ರೆ ಫೋನ್ ಮಾಡಿ ಹೇಳದ್ಮೇಲೆ ಯಾರಾದ್ರು ಹೇಳಿದ್ರೆ ಸರ್ ಗೊತ್ತಾಗದು ನಾನು ಕೇಳಬೇಕು ಯಾರು ಮಾಡ್ಬೋದು ಸರ್ ಅಂದ್ಬಿಟ್ಟು ಜೂಜು ನಿಷೇಧ ಆಗಿ ನಮ್ಮ ಮಹಾಭಾರತದಲ್ಲೇ ಅದಿದೆ ಅಲ್ವಾ ಅದೇ ಸರ್ ಇವಾಗ ಏನಾಗಿದೆ ಅದು ಈಗ ಅದು ನನಗೆ ಈಗ ಸರಿ ತಪ್ಪು ಅಂತ ಗೊತ್ತಿ ತಪ್ಪಾಗಿದೆ ಅಂತ ಗೊತ್ತಾಗಿದೆ ಈಗ ಅದಕ್ಕೆ ಅದು ಏನ್ ಡಿಲೀಟ್ ಏನ್ ಮಾಡಿಸ್ಬೋದು ಡಿಲೀಟ್ ಇಲ್ಲ ಸರ್ ಅಟ್ ಲೀಸ್ಟ್ ಇವಾಗ ನೀವು ಏನ್ ಜೂಜ್ ಆಡಿ ಅದು ಹೆಂಗಾಕಿದ್ದಾರೆ ಪುರಿ ಪ್ರತಾಪ್ ಅವ್ರು ಹೇಳ್ದಂಗೆ ನೀವು ಆಡಿ ಹಣಗಿಲ್ಲಿ ಅಂತಿದೆ ಪ್ರಜ್ಞೆ ನಿಜವಾಗ್ಲೂ ನಾವು ನಮ್ಮ ಕನ್ನಡ ಇಂಡಸ್ಟ್ರಿ ಈ ತರ ಫೋನ್ ಆಕ್ಚುಲಿ ನನ್ನ ಲೈಫ್ ಅಲ್ಲಿ ಫಸ್ಟ್ ಕೊಡ್ತಾರೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ದಯವಿಟ್ಟು ನೀವು ಇವತ್ತೇನು ಅದನ್ನ ದಯವಿಟ್ಟು ನೀವೇ ಒಂದು ಆಡ್ ಮಾಡಿ ಇಲ್ಲ ನೀವೇ ಒಂದು ಫೇಸ್ಬುಕ್ ಲೈವ್ ಬಂದು ಈ ರೀತಿ ಆಡ್ಬಿಟ್ರೆ ನಮಗೆ ಗೊತ್ತಿಲ್ದಿರ ಈ ರೀತಿ ಆಡ್ ಕೊಟ್ಬಿಟ್ಟಿದಿರಿ ಇದನ್ನ ಆಡ್ಬಿಡಿ ಅಂತ ನೀವೇ ಜನಕ್ಕೆ ಹೇಳ್ಬಿಟ್ರೆ ತುಂಬಾ ಒಳ್ಳೇದಲ್ವಾ ಅದಕ್ಕೆ ನಾನು ಅದನ್ನು ಹೇಳಿದೆ ಹಾಗಾಗಿರುತ್ತೆ ಅವ್ರು ಯಾರು ನನ್ಗೆ ಏಜೆನ್ಸಿ ಮಾಡಿಸಿದ್ರು ಅವ್ರಿಗೆ ನಾನು ಕಾಂಟ್ಯಾಕ್ಟ್ ಮಾಡ್ತಿದ್ದೀನಿ ನೋಡಿ ದಯವಿಟ್ಟು ಈ ತರ ಕೆಬತ್ ಬರ್ತಾ ಇದ್ರು ಯಾಕಂದ್ರೆ ಅದೇನು ದುಡ್ಡು ಬೇಕು ನೀವು ವಾಪಸ್ ತಗೋಬಿಡಿ ನನಗೆ ಬರೋಬೇಡ ಈ ತರ ದುಡ್ಡುಗಳು ನಾನು ಈ ತರ ಇಷ್ಟು ಕೆಟ್ಟದಾಗ ಆಗುತ್ತೆ ಇನ್ನು ನೆಗೆಟಿವ್ ಆಗುತ್ತೆ ಅನ್ನೋದಾದ್ರೆ ನಮ್ಗೆ ಇದು ಬೇಕೇ ಆಗಿಲ್ಲ ನಾವು ಆಗ ಆ ದುಡ್ಡನ್ನ ಎರಡೆರಡು ದಿನದಲ್ಲಿ ಶೂಟಿಂಗ್ ಹೋದ್ರೆ ಸಂಪಾದನೆ ಮಾಡ್ಕೊಳ್ತಾರೆ ನಾನು ಕಮೆಂಟ್ಸ್ ನೋಡ್ತಾರೆ ನಮ್ಗೆ ಅಸಹ್ಯ ಅನಿಸ್ತಿದೆ ಅದೇ ಹಂಗಂತ ಹಂಗದೇ ಹಂಗಂತ ಇದ್ದಾರೆ ನಮ್ದು ಯಾಕಂದ್ರೆ ನನ್ನ ಅಕೌಂಟ್ ಅಲ್ಲಿ ನಾನು ಅವಾಗ್ಲೇ ಯಾರೋ ಒಬ್ರು ಫೋನ್ ಮಾಡಿದಾಗ್ಲೇ ನಾನು ಡಿಲೀಟ್ ಮಾಡಿಬಿಟ್ಟೆ ನನ್ನ ಅಕೌಂಟ್ ಅಲ್ಲಿ ಇದ್ದಿದ್ನ ಇಷ್ಟು ಕೆಟ್ಟದಾಗಿ ಮಾಡ್ಬೇಕು ಅಂದ್ರೆ ಇದು ಯಾವ ಹಣೆ ಬರಲಿ ನಾವು ಮಾಡ್ಬೇಕಿದ್ದು 20 ವರ್ಷದಿಂದ ನಾವು ಒಳ್ಳೆ ಹೆಸರು ತಗೊಂಬಿಟ್ಟು ಇದು ಯಾವ್ದೋ ಒಂದು ಹಾಡ್ಗೋಸ್ಕರ ನಾವು ಹೇಳ್ತೀನಿ ಸರ್ ನಿಮ್ಗೆ ಯಾವ್ದು ನಮ್ಮ ದೇಶದಲ್ಲ ಸರ್ ಯಾವ್ದು ನೀವು ಜಂಗ್ಲಿ ರಮ್ಯ ಸರ್ಕಲ್ ಇದು ಯಾವ್ದು MP ಎರಡು ಏನೇನ ಇದೆಯಲ್ಲ ಡ್ರೀಮ್ ಒಂದೇ ಕ್ಲಾರಿಟಿ ನನ್ ಕ್ಲಾರಿಟಿ ಬೇಕು ನಾನು ಲೀಗಲ್ ಅಂದಿತ್ತು ಲೀಗಲ್ ಆಗಿ ಇದು ಇದೆ ಅಂತ ಅಂದ್ರು ಸರ್ ಲೀಗಲ್ ಹೇಗಿರುತ್ತೆ ಸರ್ ಅದು ಅದೊಂದು ಸ್ಕಿಲ್ ಗೇಮ್ ಅಂತ ಲೀಗಲ್ ಮಾಡಿದ್ದಾರೆ ಬಟ್ ಈ ಕಂಪ್ನಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಒಳಗಡೆ ಬೆಟ್ಟಿಂಗ್ ಆಡಿಸ್ತಾ ಇದಾರೆ ದುಡ್ಡು ಕಟ್ಟೋದಿದೆ ದುಡ್ಡು ಕಟ್ಟೋದು ಯಾವ್ದನ್ನ ಲೀಗಲ್ ಮಾಡಕ್ ಸಾಧ್ಯ ಇಲ್ಲ ಸರ್ ದುಡ್ಡು ಕಟ್ಟಿ ಗೇಮ್ ಆಡೋದು ಬೆಟ್ಟಿಂಗ್ ಆಗುತ್ತೆ ಹೊರತು ಅದ್ಯಾವ್ದು ಸ್ಕಿಲ್ ಗೇಮ್ ಆಗಲ್ಲ ಸರ್ ಇದು ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಅಲ್ಲ ಹಂಗಾರೆ ಗೌರ್ಮೆಂಟ್ ಅಪ್ರೂವ್ ಯಾಕೆ ಕೊಟ್ಟಿದೆ ಅಂದ್ರೆ ಸ್ಕಿಲ್ ಗೇಮ್ ಅಂತ ಕೊಟ್ಟಿದೆ ಜೂಜಾರಿ ಕೊಟ್ಟಿಲ್ಲ ಬೆಟ್ಟಿಂಗ್ ಆ್ಯಪ್ ಬೆಟ್ಟಿಂಗ್ ಗೇಮ್ ಅಂತ ಅಪ್ರೂವಲ್ ಕೊಟ್ಟಿಲ್ಲ ಇವರು ಕಂಪ್ನಿಯವರು ಸ್ಕಿಲ್ ಗೇಮ್ ಅಂತ ಅಪ್ರೂವಲ್ ತಗೊಂಡಿರೋದು ಅರ್ಥ ಮಾಡ್ಕೊಳ್ಳಿ ಸ್ಕಿಲ್ ಗೇಮ್ ಅಂತ ಮೆನ್ಷನ್ ಮಾಡಿ ಅಪ್ರೂವಲ್ ತಗೊಂಡಿದ್ದಾರೆ ಬಟ್ ಇದು ಒಳಗಡೆ ಕಾಸು ಕಟ್ ಆಡೋದು ಸರ್ ನೀವು ಜನರಲ್ ಆಗಿ ತಿಂಕ್ ಮಾಡಿ ಕಾಸು ಕಟ್ ಆಡೋದು ಬೆಟ್ಟಿಂಗ್ ಆಗುತ್ತೆ ಸ್ಕಿಲ್ ಗೇಮ್ ಆಗುತ್ತೆ ಅಲ್ಲ ನನಗೆ ನಾನು ಆಗ ಜೂಜು ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲದಿರೋದ್ರಿಂದ ನನಗೆ ಅದು ಬ್ಲೈಂಡ್ ಆಗಿ ಮಾಡ್ದಂಗೆ ಆಯ್ತು ನನಗೆ ಇದು ಯಾವ ಯಾವ ಅಂದ್ರೆ ಸುಮಾರು ಅಭಿಮಾನಿಗಳು ಕಳ್ಕೊಂಡೋಗಿದ್ದೀರಾ ಇದರಿಂದ ಅರ್ಥ ಮಾಡ್ಕೊಳ್ಳಿ ಯಾವ್ದು ನಮ್ಮ ದೇಶದಲ್ಲ ಎಲ್ಲ ಹೊರದೇಶದವರು ತಿಂಗಳಿಗೆ ಕಮ್ಮಿ ಅಂದ್ರೆ 29,000 30,000 crore ಲೂಟ್ ಆಗ್ತಾ ಇದೆ ದೇಶದ ಹಣ ಮತ್ತೆ ಇದುವರೆಗೂ 33 ಜನ ಸತ್ತಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡು ಹೆಂಗೆ MPL ಆಡ್ ಕೊಟ್ಟು ಅಂತ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಈ ರೀತಿ ಪರಿಸ್ಥಿತಿ ಇದೆ ಇದು ಜೂಜಿಗೆ ಎಷ್ಟು ಎಷ್ಟೋ ಜನ ಬೀದಿ ಬಂದ್ಬಿಟ್ಟಿದ್ದಾರೆ ಆಡಿ ಪಾಪ ಮಕ್ಕಳು ಗೊತ್ತಾಗಲ್ಲ ಸರ್ ಯುವಕರಿಗೆ ನಿಮ್ಮ ನಿಮ್ಮ ಮಾತು ನಂಬರು ತುಂಬಾ ಜನ ಇರ್ತಾರೆ ಇವು ನಮ್ಮ ಪುರಿ ಪ್ರತಾಪ್ ಬೆಳಿದಾರೆ ಟ್ರೈ ಮಾಡೋಣ ಅವನ ಕಿಚ್ಚ ಸುದೀಪ ಅವನ ಮಾತಿಗೆ ಎಷ್ಟು ಜನ ಆಡಿ ಹಾಳಾಗಿದ್ದಾರೆ ಗೊತ್ತಾ ಇದು ಯಾವ ಕೊರೋನಾ ಸ್ಟಾರ್ಟ್ ಆದಾಗಿಂದ ಈ ಹೋರಾಟ ನಡೀತಾ ಇರೋದು ಜೂಜ್ ಆಡ್ಬೇಡ್ರಿ ಆಡ್ಬೇಡ್ರಿ ಅಂದ್ರೆ ಹಂಗ ಹೇಳಿದಕ್ಕೆ ಮನೆಗಳ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ ಅಭಿಮಾನಿಗಳ ಕೈಯಿಂದ ಹಿಂಗೆಲ್ಲ ಇದೆ ಅದು ಸರ್ ಯಾರು ದುಡ್ಡುಗೋಸ್ಕರ ಮಾಡಬಹುದು ಅದನ್ನ ಹಾಳಾಗೋದು ಜಾಸ್ತಿ ಜನ ಮನೆ ಯಾರು ಹೇಳಿದ್ರೆ ಅರ್ಥ ಮಾಡ್ಕೋತಾರೋ ಇಲ್ವಾ ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ.